ಕವನದ ಶೀರ್ಷಿಕೆ ಮಹಾಲಿಂಗ ರಂಗ. ಈ ವೇದಿಕೆಯನ್ನು ಮಹಾಲಿಂಗ ರಂಗ ವೇದಿಕೆಗಿದ್ದಾರೆ. ಅದರ ಬಗ್ಗೆ ನನ್ನ ಸ್ವರಚಿತ ಕವನ. ಉಚ್ಚೈಲಿ ದುರ್ಗದ ಕೆಚ್ಚೆದೆಯ ಕನ್ನಡ ಕವಿ, ಉಣಬಡಿಸಿದರು ಎಲ್ಲರಿಗೂ ಕನ್ನಡ ಭಾಷೆಯ ಸವಿ. ಮಹಾಲಿಂಗ ರಂಗ ನಮ್ಮ ನಾಡಿನ ಹೆಮ್ಮೆಯ ಕವಿ. ಇಂತಹ ಅನಜ್ಞ ರತ್ನವ ಪಡೆದಿದೆ ನಮ್ಮಯ್ಯ ಭುವಿ. ಕನ್ನಡ ನುಡಿಯ ಹಿರಿಮೆಯನ್ನು 17ನೇ ಶತಮಾನದಲ್ಲಿ ಸಾರಿದರು. ಸುರಿದ ಬಾಳೆಯ ಹಣ್ಣಿನಂತಿದೆ ನಮ್ಮ ಭಾಷೆ ಎಂದವರು. ಸಿಪ್ಪೆ ತೆಗೆದ ಕಬ್ಬಿನ ಸಿಹಿಯಂತಿದೆ ಎಂದು ನುಡಿದವರು. ಉಷ್ಣ ತೆಗೆದ ಹಾಲಿನಂತೆ ಸುಲಭವಾಗಿ ಲಿಪಿ ಎಂದು ಬಣ್ಣಿಸಿದರು. ಭಕ್ತಿ ಮಾರ್ಗದಿಂದ ಜ್ಞಾನ ಮಾರ್ಗಕ್ಕೆ ಒತ್ತು ಕೊಟ್ಟ ದಾರ್ಶನಿಕರು ಸಾಹಿತ್ಯವನ್ನು ಕೈವಲ್ಯ ಸಾಹಿತ್ಯವಾಗಿ ಭಿನ್ನವಾಗಿಸಿದವರು. ಪರಮಾರ್ಥ ಸಾಧನೆಯ ಕಡೆಗೆ ಒಲವು ತೋರಿಸಿದವರು. ಅನುಭವ ಅಮೃತದಲ್ಲಿ ಆದಿಶಂಕರರ ಅದ್ವೈತ ತತ್ವವನ್ನು ಪ್ರತಿಪಾದಿಸಿದವರು. ಭಾಮಿನಿ ಷಟ್ಪದಿಯಲ್ಲಿ ಸಾಹಿತ್ಯ ರಚಿಸಿದವರು. ಉಪಮಾನ ಉಪಮೇಯದಿಂದ ಕಾವ್ಯ ಶ್ರೀಮಂತಗೊಳಿಸಿದವರು. ಹೃದಯದಿಂದ ಕನ್ನಡ ಸಾಹಿತ್ಯಕ್ಕೆ ಸೇವೆ ಸಲ್ಲಿಸಿದವರು. ಕನ್ನಡ ಕಾವ್ಯವನ್ನು ಸಂಸ್ಕೃತಕ್ಕೆ ಅನುವಾದಿಸಿದವರು. ರಂಗನಾಥ ಮಹಾಲಿಂಗ ರಂಗ ಎಂದು ಖ್ಯಾತಿ ಪಡೆದವರು. ಬರಡು ನೆಲದಲ್ಲಿ ಸಾಹಿತ್ಯ ಬೀಜ ಬಿತ್ತಿ ಬೆಳೆದವರು. ಸಮೃದ್ಧಿ ಸಾಹಿತ್ಯವನ್ನು ನಾಡಿಗೆ ಪರಿಚಯಿಸಿದವರು. ಕೊಣಜಗಲು ಶ್ರೀ ರಂಗನಾಥ ಸ್ವಾಮಿ ಗುಡ್ಡದಲ್ಲಿ ಲಿಂಗೈಕ್ಯರಾದವರು. ಅವಕಾಶಕ್ಕಾಗಿ ಧನ್ಯವಾದಗಳು.